ನಮಸ್ತೆ ಎಲ್ರಿಗೂ. ಮಲ್ನಾಡ್ ಸಿ ವಿ ಯೂಟ್ಯೂಬ್ ಚಾನಲ್ಗೆ ತಮಗೆಲ್ರಿಗೂ ಸ್ವಾಗತ. ನಾವಿವತ್ತು ಜೇನು ತೆಗೆಯೋದಕ್ಕೆ ಅಂತ ತೋಟಕ್ಕೆ ಹೋಗ್ತಾ ಇದ್ದೀವಿ. ಮಾವ, ನಮ್ಮ ಹಸ್ಬೆಂಡು ಮತ್ತು ನಮ್ಮ ಮಕ್ಕಳು ಹೋಗ್ತಾ ಇದ್ದೀವಿ. ಮಾವನವರು ಜೇನು ತೆಗೆಯೋದಕ್ಕೆ ಏನೇನು ಬೇಕು, ಹುಲ್ಲು, ಕತ್ತಿ ಎಲ್ಲವನ್ನು ತಗೊಂಡು ತೋಟಕ್ಕೆ ಈಗ ಹೋಗ್ತಾ ಇದ್ದೀವಿ. ಹುತ್ತದ ಜೇನನ್ನ ನಾವು ಈಗ ತೆಗೆಯೋದಕ್ಕೆ ಹೋಗ್ತಾ ಇರೋದು. ಹುತ್ತದ ಜೇನು ಹೇಗೆ ಕಟ್ಕೊಂಡಿರುತ್ತೆ ಅಂತ ನಮ್ಮ ಮಕ್ಕಳಿಗೆ ತಿಳಿಸ್ಬೇಕು. ಅದಕ್ಕೆ ಅವ್ರನ್ನೂ ಸಹ ಈಗ ಕರ್ಕೊಂಡು ಹೋಗ್ತಿದ್ದೀವಿ. ಸಂಜೆ ನಾವೊಂದು 6 ಗಂಟೆಗೆ ತೋಟಕ್ಕೆ ಹೊರಟ್ವಿ. ಯಾಕೆಂದರೆ ರಾತ್ರಿ ಸಮಯದಲ್ಲಿ ಜೇನು ತೆಗೆಯೋದು ಸೂಕ್ತ ಅಂತ ನಮ್ಮ ಮಾವ ಹೇಳಿದರು. ನಮ್ಮ ಮಕ್ಕಳು ಜೇನು ಹೇಗೆ ಕಟ್ಕೊಂಡಿದೆ ಅಂತ ನೋಡೋದಕ್ಕಾಗಿ ಬೇಗ ಹೋಗ್ತಿದ್ದಾರೆ. ನಾವಿವಾಗ ನಮ್ಮ ತೋಟದ ಹತ್ರ ಬಂದಿದ್ವಿ. ನಾನಿಲ್ಲಿ ನಿಮಗೆ ಚಿಕ್ಕ ಪಾಲ ತೋರಿಸ್ತೀನಿ. ಅಂದರೆ ಆವಾಗಿನ ಕಾಲದಲ್ಲಿ ಹೊಳೆಗಳನ್ನೆಲ್ಲ ದಾಟೋದಕ್ಕಾಗಿ ಮರಗಳಲ್ಲೇ ಸೇತುವೆಗಳನ್ನ ನಿರ್ಮಿಸ್ಕೋತಾ ಇದ್ರಂತೆ. ಇವಾಗೆಲ್ಲ ಬ್ರಿಡ್ಜ್ ಕಟ್ತಾರೆ. ನಾವಿಲ್ಲಿ ದಾಟೋದಕ್ಕಾಗಿ ಮರದಲ್ಲಿ ಈ ಥರ ವ್ಯವಸ್ಥೆ ಮಾಡ್ಕೊಂಡಿದ್ದೀವಿ. ಇದಕ್ಕೆ ಪಾಲ ಅಂತಾರೆ. ತೋಟಕ್ಕೆ ಬಂದ್ವಿ ನಾವು ಇವಾಗ. ಈಗ ಮಾಮ ನಮಗೆ ಜೇನು ಎಲ್ಲಿದೆ ಅಂತ ತೋರಿಸ್ತಾರೆ. ಹುತ್ತದ ಜೇನು ಇದು ಮಣ್ಣಿನ ಮಧ್ಯದಲ್ಲಿ ಕಟ್ಕೊಂಡಿದೆ. ಮೊದಲಿಗೆ ಜೇನು ತೆಗೆಯೋದಕ್ಕೆ ಈಸಿ ಆಗಲಿ ಅಂತ ಸುತ್ತಲೂ ಕ್ಲೀನ್ ಮಾಡ್ಕೋತಾ ಇದ್ದಾರೆ. ಜೇನು ತೆಗಿಬೇಕಂದ್ರೂ ಅದಕ್ಕೂ ಕೂಡ ಅನುಭವ ಇರಬೇಕು. ಎಲ್ಲರೂ ಕೂಡ ತೆಗಿಯೋಕ್ಕಾಗಲ್ಲ. ಅದನ್ನು ಹೇಗೆ ತೆಗಿಬೇಕು ಅನ್ನೋದ್ರ ಬಗ್ಗೆ ಗೊತ್ತಿರಬೇಕು. ಮೊದಲು ನಮ್ಮ ಮಾವ ಹೊಗೆ ಬತ್ತಿ, ಹುಲ್ಲು ಅದಕ್ಕೆ ಬೆಂಕಿ ಹಾಕ್ಕೊಂಡು ಅದರಿಂದ ಬರೋ ಹೊಗೆಯಿಂದ ಅವು ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ಶಿಫ್ಟ್ ಆಗ್ತವೆ. ಇದರಿಂದ ನಾವು ಸುಲಭವಾಗಿ ಜೇನು ತೆಗಿಬೋದು. ಅಲ್ಲದೆ ಅವುಗಳಿಗೇನು ನಾವು ತೊಂದರೆ ಮಾಡಬಾರ್ದು. ಇದ್ರೆ ಅವುಗಳು ಕೂಡ ನಮ್ಗೆ ತೊಂದರೆ ಮಾಡಲ್ಲ. ಇಲ್ಲಿ ಮಾವ ಹೊಗೆ ಹಾಕ್ತಾ ಇದ್ದಾರೆ. ಜೇನುಗಳಲ್ಲಿ ಕೂಡ ಹಲವಾರು ಥರ ಜೇನುಗಳಿರ್ತವೆ. ಹೆಜ್ಜೇನು, ತುಡುವೆ ಜೇನು, ಕೋಲ್ ಜೇನು, ಹುತ್ತದ ಜೇನು ಅಂತ. ಕೆಲವರು ಜೇನಿನ ರುಚಿ ನೋಡಿನೇ ಇದು ಇಂಥ ಜೇನು ಅಂತ ಹೇಳ್ತಾರೆ. ಮಕ್ಕಳಿಗೆಲ್ಲ ಜೇನನ್ನ ಕೊಡ್ತಾರೆ, ಚಿಕ್ಕ ಮಕ್ಕಳಿಗೆ. ಇಲ್ಲಿ ನಮ್ಮ ಮಾವ ಮತ್ತು ನಮ್ಮ ಹಸ್ಬೆಂಡು ಅದರೊಳಗಡೆ ಕ್ಲೀನ್ ಮಾಡ್ಕೋತಾ ಇದ್ದಾರೆ, ನಿಧಾನವಾಗಿ ತೆಗೆಯೋದಕ್ಕಾಗಿ. ಈಗ ಜೇನು ನೊಣಗಳೆಲ್ಲ ಒಂದು ಕಡೆ ಬಂದು ಕೂತ್ಕೊಂಡಿದ್ದಾವೆ, ನಾವು ನೋಡ್ಬೋದು. ಈಗ ಇಲ್ಲಿ ನನ್ನ ಮಗ ಕೂಡ ನನ್ನ ಹತ್ರ ಜೇನು ನೊಣ ಬರಬಾರ್ದು ಅಂತ ಬೆಂಕಿ ಹಾಕ್ಕೊಳ್ತಾ ಇದ್ದಾನೆ. ಆದರೆ ಯಾರಿಗೂ ಒಂದು ಜೇನು ನೊಣನ ಕತ್ತಲಿಲ್ಲ. ಜೇನಿನ ಅರಿಯನ್ನು ನಾವು ಈಗ ನೋಡ್ಬೋದು. ಹೇಗೆ ಪದರವಾಗಿ ಜೇನಿನ ಅರಿ ಇದೆ ನೋಡಿ. ಅಲ್ಲೇ ಹೊಗೆ ಬತ್ತಿಯನ್ನು ಮಾವಿಟ್ಟಿದ್ದಾರೆ. ಯಾಕೆಂದರೆ ಜೇನು ನೊಣಗಳೆಲ್ಲ ಬೇರೆ ಕಡೆ ಕೂತ್ಕೊಳ್ಳಿ ಅಂತ. ನಾವು ಕೂಡ ಅಲ್ಲೇ ಕೂತ್ಕೊಂಡಿದ್ದೀವಿ. ಮಕ್ಕಳು ಎಲ್ಲ ನೋಡ್ತಿದ್ದಾರೆ ಹೇಗೆ ಮಾಡ್ತಿದ್ದಾರೆ ಅಂತ. ಇದು ಚಿಕ್ಕ ಜೇನು. ಹೆಜ್ಜೇನು ಅವುಗಳೆಲ್ಲ ದೊಡ್ಡ ಬಿಲ್ಡಿಂಗ್ಗಳಲ್ಲಿ, ಮರಗಳಲ್ಲಿ ಕಟ್ಕೊಂಡಿರ್ತವೆ. ಸಾಮಾನ್ಯವಾಗಿ ಇದು ಶುಂಠಿ ಜೊತೆ ಹಾಕ್ಕೊಟ್ರೆ ಕೆಮ್ಮು, ಶೀತ ಎಲ್ಲ ಕಡಿಮೆ ಆಗುತ್ತೆ ಅಂತ ಹೇಳ್ತಾರೆ. ನಮಗೂ ಕೂಡ ಚಿಕ್ಕದ್ರಲ್ಲಿ ಕೊಡ್ತಾ ಇದ್ರು. ಅರ್ಧ ಜೇನು ನೊಣಗಳೇ ತಿನ್ಕೊಂಡು ಬಿಟ್ಟಿದ್ದಾವೆ. ಯಾಕೆಂದರೆ ಮಳೆ ಇತ್ತಲ್ವ, ಮಳೆ ಟೈಮಲ್ಲಿ ಅವು ಹೊರಗಡೆ ಬರಲ್ಲ, ಜೇನೆಲ್ಲ ಕುಡ್ಕೊಂಡಿದ್ದಾವೆ. ನೋಡಿ, ನಮಗೆ ಇಷ್ಟು ಅರಿ ಸಿಕ್ತು. ಅರ್ಧದಷ್ಟು ಅವೇ ಕುಡ್ಕೊಂಡಿದ್ದಾವೆ. ಪರವಾಗಿಲ್ಲ, ಯಾಕೆಂದರೆ ಅವುಗಳಿಗೂ ಬೇಕಲ್ವ. ನೋಡೋಣ ನಮಗೆ ಎಷ್ಟು ಜೇನು ಸಿಗುತ್ತೆ ಅಂತ. ಜೇನಿನ ಅರಿ ತೆಗೆದಾಯ್ತು. ಈಗ ಮನೆಗೆ ಹೋಗ್ತಾ ಇದ್ದೀವಿ. ನೋಡೋಣ ನಮ್ಗೆ ಎಷ್ಟು ಜೇನು ಸಿಗುತ್ತೆ ಅಂತ. ನಮ್ಮ ಮಕ್ಕಳಿಗೆ ತುಂಬ ಖುಷಿಯಾಗಿದೆ. ಅವ್ರಿಗೊಂದು ಎಕ್ಸ್ಪೀರಿಯನ್ಸ್ ಆಯಿತು ಇವತ್ತು. ನೋಡಿ, ಅರಿಲಿ ಯಾವ ಥರ ಜೇನು ತೆಗೆಯೋದು ಅಂತ ಮಾವ ಮಯೂರ್ಗೆ ಹೇಳ್ಕೊಡ್ತಿದ್ದಾರೆ. ಮಯೂರ್ ಕೂಡ ಅದೇ ಥರ ಟ್ರೈ ಮಾಡಿ ಜೇನು ತೆಗಿತಿದ್ದಾನೆ. ನಮಗೀಗ ಇಷ್ಟು ಜೇನು ಸಿಕ್ತು. ಇದನ್ನ ಚಳಿಗಾಲದಲ್ಲಿ ಮಕ್ಕಳಿಗೆ ಕೊಟ್ಟರೆ ಒಳ್ಳೆಯದು. ಮೈ ಸ್ವಲ್ಪ ಬೆಚ್ಚಗಿರುತ್ತೆ. ತುಂಬ ಜೇನು ಸಿಕ್ಕಿದ್ರೆ ಅದನ್ನ ತೆಗಿಯೋದಕ್ಕೆ ಮಿಷಿನೇ ಇರುತ್ತೆ. ನಮಗೆ ನೋಡಿ ಇಷ್ಟು ಜೇನು ಸಿಕ್ತು. ಈ ವಿಡಿಯೋ ಮಾಡಲು ಸಹಕರಿಸಿದ ನನ್ನ ಮಕ್ಕಳಾದ ಮಯೂರ್ ದುತೀರ್, ಹಸ್ಬೆಂಡ್ ವಿನೋದ್, ಮಾವನವರಿಗೆ ವಂದಿಸುತ್ತಾ ವಂದನೆಗಳೊಂದಿಗೆ ಸೀಮಾ ವಿನೋದ್.